ಡಿಕೆಶಿ ಪಾದದಡಿಯಲ್ಲಿ ಸಿದ್ದರಾಮಯ್ಯನವರ ಸಂಪುಟ ಇದೆ ಅವರು ಲೆಟರ್ ಹೆಡ್ ಗಳನ್ನು ಬೇಕಾಬಿಟ್ಟಿಯಾಗಿ ಬಳಸಿಕೊಳ್ಳತಾ ಇದ್ದಾರೆ ಅಂತ ಮಾಜಿ ಸಿಎಂ ಹೆಚ್ಡಿ ಕುಮಾರಸ್ವಾಮಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಅಂತಿಮ ತೀರ್ಪು ಕೊಡುವ ತೀರ್ಪುಗಾರ ಮೇಲಿದ್ದಾನೆ ಡಿಕೆಶಿ ಶಾಸಕರಾಗಿ ಜನಸೇವೆಗಿಂತ ವೈಯಕ್ತಿಕ ಕೆಲಸಗಳನ್ನು ಮಾಡ್ಕೊಳ್ಳತಾ ಇದ್ದಾರೆ ಅಂತ ಹಾಸನದಲ್ಲಿ ಉಪಮುಖ್ಯಮಂತ್ರಿ ಡಿಕೆಶಿ ವಿರುದ್ಧ ಹೆಚ್ಡಿ ಕುಮಾರಸ್ವಾಮಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಈಗಾಗಲೇ ಡಿಕೆ ಶಿವಕುಮಾರ್ ವಿರುದ್ಧದ ತನಿಖೆ ನಡೆಯತಾ ಇತ್ತು ಅದನ್ನ ವಾಪಸ್ ಪಡೆದುಕೊಂಡಿದೆ ರಾಜ್ಯ ಸರ್ಕಾರ ಹೀಗಾಗಿ ಅದರ ವಿರುದ್ಧ ಟೀಕೆಯನ್ನು ಮಾಡಿದ್ದಾರೆ ಸಿದ್ದರಾಮಯ್ಯ ಸಂಪುಟ ಡಿಕೆ ಶಿವಕುಮಾರ್ ಅವರ ಪಾದದಡಿಯಲ್ಲಿದೆ ಡಿಕೆಶಿ ತಮ್ಮ ಲೆಟರ್ ಹೆಡ್ ಗಳನ್ನು ಸ್ವಂತ ವಿಷಯಕ್ಕೆ ಬಳಸಿಕೊಳ್ಳತಾ ಇದ್ದಾರೆ ಅಂತಿಮ ತೀರ್ಪು ಕೊಡುವ ತೀರ್ಪುಕಾರ ಮೇಲಿದ್ದಾನೆ ಅಂತ ಅವರು ಟಾಂಗ್ ಕೊಟ್ಟಿರುವಂತದ್ದು ಡಿಕೆಶಿ ಶಾಸಕರಾಗಿ ಜನಸೇವೆ ಮಾಡೋದಕ್ಕಿಂತ ವೈಯಕ್ತಿಕ ಕೆಲಸಗಳನ್ನು ಹೆಚ್ಚಾಗಿ ಮಾಡ್ಕೊಳ್ತಾರೆ ಹಾಸನದಲ್ಲಿ ಈ ರೀತಿ ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂತದ್ದು ಡಿಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿ ವಿರುದ್ಧ ಡಿಕೆ ಶಿವಕುಮಾರ್ ವಿರುದ್ಧವಾಗಿ ಹೆಚ್ಡಿ ಕುಮಾರಸ್ವಾಮಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಹಾಸನದಲ್ಲಿ ಅವರು ಮಾತನಾಡ್ತಾ ಇದ್ದರು ಈಗಾಗಲೇ ಕೇಸ್ ವಾಪಸ್ ತಗೊಂಡ ಬಗ್ಗೆ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರು ರಾಜ್ಯ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ ಈಗ ಮಾಜಿ ಸಿಎಂ ಹೆಚ್ಡಿ ಕುಮಾರಸ್ವಾಮಿ ಅವರು ಹಾಸನದಲ್ಲಿ ಮಾತನಾಡ್ತಾ ಸಿದ್ದರಾಮಯ್ಯನವರ ಸಂಪುಟ ಡಿಕೆ ಶಿವಕುಮಾರ್ ಅವರ ಪಾದದಡಿಯಲ್ಲಿದೆ ಅಂತ ಟೀಕೆ ಮಾಡಿದ್ದಾರೆ ಇನ್ನು ಈಗಿನ ಉಪಮುಖ್ಯಮಂತ್ರಿ ಡಿಕೆಶಿ ಅವರು ಒಂದು ಶಾಸಕರಾಗಿದ್ದರು ಕೆಲ ದಾಖಲೆಗಳನ್ನು ಕೇಳಿ ಶಾಸಕರ ಲೆಟರ್ ಹೆಡ್ ನಲ್ಲಿ ಪತ್ರವನ್ನು ಬರೆದಿದ್ದಾರೆ ಜನಪರ ಕೆಲಸ ಮಾಡದೆ ವೈಯಕ್ತಿಕ ಸಮಸ್ಯೆಗಳಿಗೆ ಲೆಟರ್ ಹೆಡ್ ಬಳಕೆ ಮಾಡುತ್ತಾರೆ ಗಣಿಗಾರಿಕೆ ಗ್ರಾನೈಟ್ ಮೈನಿಂಗ್ ಸೇರಿ ಕಾನೂನು ಮೀರಿ ಸಂಪಾದನೆಯನ್ನು ಮಾಡಿದ್ದಾರೆ ಅಕ್ರಮ ಸಂಪಾದನೆಯ ರಕ್ಷಣೆಗೆ ಶಾಸಕ ಸ್ಥಾನದ ದುರ್ಬಳಕೆಯಾಗಿದೆ ಅಂತ ಡಿಕೆ ಶಿವಕುಮಾರ್ ವಿರುದ್ಧ ಹೆಚ್ಡಿ ಕುಮಾರಸ್ವಾಮಿ ಅವರು ಆರೋಪವನ್ನು ಮಾಡಿದ್ದಾರೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ರಾಜ್ಯ ಸರ್ಕಾರ ಕೂಡ ಹೆಚ್ಡಿ ಏನೋ ಡಿಕೆ ಶಿವಕುಮಾರ್ ತಾಳಕ್ಕೆ ತಕ್ಕಂತೆ ಕುಣಿತಾ ಇದೆ ಅವರ ಪಾದದಡಿಯಲ್ಲಿದೆ ಹೀಗಾಗಿ ಈ ಕೇಸನ್ನು ವಾಪಸ್ ತಗೊಂಡುಕೊಂಡಿದ್ದಾರೆ ಗ್ರಾನೈಟ್ ಗಣಿಗಾರಿಕೆ ಮೈನಿಂಗ್ ಸೇರಿ ಕೆಲವು ವಿಚಾರಕ್ಕೆ ಕಾನೂನು ಮೀರಿ ವೈಯಕ್ತಿಕವಾಗಿ ಲೆಟರ್ ಹೆಡ್ಡನ್ನು ಬಳಕೆ ಮಾಡಿದ್ದಾರೆ ಶಾಸಕ ಸ್ಥಾನದ ದುರ್ಬಳಕೆಯಾಗಿದೆ ಈಗಿನ ಉಪಮುಖ್ಯಮಂತ್ರಿ ಅವತ್ತು ಶಾಸಕರಾಗಿದ್ದರು ಅವತ್ತು ಈ ರೀತಿಯಾದಂತಹ ತಪ್ಪುಗಳನ್ನು ಅವರು ಮಾಡಿದ್ದಾರೆ ಅಕ್ರಮವಾಗಿ ಹಣವನ್ನು ಕಳಿಸಿದ್ದಾರೆ ಯಾವ ಆಯಾಮದಲ್ಲಿ ಇವರು ಈ ಒಂದು ಕೇಸನ್ನು ತನಿಖೆಗೆ ವಾಪಸ್ ತೆಗೆದುಕೊಂಡ್ರು ಅಂತ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಏನು ಸುಪ್ರೀಂ ಹೈಕೋರ್ಟ್ನಲ್ಲಿ ಪ್ರಕರಣದ ವಿಚಾರಣಾ ಹಂತದಲ್ಲಿದೆ ಸರ್ಕಾರ ಸಂಪುಟದಲ್ಲಿ ಈ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಸಾಧ್ಯವಿಲ್ಲ ವಕೀಲರು ವಕೀಲರಿಗೆ ಉಪನ್ಯಾಸ ಮಾಡಿದ ಸಿಎಂಗೆ ಈ ಬಗ್ಗೆ ಗೊತ್ತಿಲ್ವಾ ಅಂತ ಎಚ್ ಡಿ ಕುಮಾರಸ್ವಾಮಿ ಸಿದ್ದರಾಮಯ್ಯನವರಿಗೆ ಪ್ರಶ್ನೆ ಮಾಡಿದ್ದಾರೆ ಸಿದ್ದರಾಮಯ್ಯನವರು ಹೇಗೆ ಕಾನೂನು ರಕ್ಷಕರು ಗೊತ್ತಾಗ್ತಾ ಇದೆ ಸಿಎಂ ಸಿದ್ದರಾಮಯ್ಯ ವಿರುದ್ಧವೂ ಕೂಡ ಕುಮಾರಸ್ವಾಮಿ ಅವರು ಟೀಕಾ ಪ್ರಹಾರವನ್ನು ಮಾಡಿದ್ದಾರೆ ಕೇಸನ್ನ ಇವರು ಯಾವ ಆಯಾಮದಲ್ಲಿ ವಾಪಸ್ ತಗೊಂಡ್ರು ತನಿಖೆಯನ್ನು ಮಾಡಬಾರದು ಅಂತ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ನಲ್ಲಿ ಪ್ರಕರಣ ವಿಚಾರಣೆ ಹಂತದಲ್ಲಿದೆ ಈ ಸಂದರ್ಭದಲ್ಲಿ ಸರ್ಕಾರ ಸಂಪುಟದಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ವಕೀಲರು ಮೂಲತಃ ಸಿದ್ದರಾಮಯ್ಯನವರು ವಕೀಲರು ವಕೀಲರಿಗೆ ಉಪನ್ಯಾಸ ಮಾಡಿದ್ದಾರೆ ಸಿಎಂಗೆ ಸಿಎಂ ಅವರು ವಕೀಲರಿಗೂ ಕೂಡ ಉಪನ್ಯಾಸವನ್ನು ಮಾಡಿದ್ದಾರೆ ಆದರೆ ಅವರಿಗೆ ಈ ಬಗ್ಗೆ ಗೊತ್ತಿಲ್ವಾ ಸಿದ್ದರಾಮಯ್ಯನವರು ಹೇಗೆ ಕಾನೂನನ್ನು ರಕ್ಷಣೆ ಮಾಡ್ತಾರೆ ಅಂತ ಗೊತ್ತಾಗ್ತಾ ಇದೆ ಅಂತ ಸಿಎಂ ಸಿದ್ದರಾಮಯ್ಯ ವಿರುದ್ಧವಾಗೂ ಕೂಡ ಕುಮಾರಸ್ವಾಮಿ ಟೀಕೆಯನ್ನು ಮಾಡಿದ್ದಾರೆ ರಾಜ್ಯದ ಉಪಮುಖ್ಯಮಂತ್ರಿ ಅಂತ ಹೇಳಿದ್ರು ಅವರು ನಿನ್ನೆ ದಿನ ಎಂಥ ಒಂದು ದೊಡ್ಡತನ ತೋರಿಸಿದ್ದಾರೆ ಅಂದರೆ ನಿನ್ನೆ ಈ ಸಬ್ಜೆಕ್ಟ್ ಬಗ್ಗೆ ಕ್ಯಾಬಿನೆಟ್ನಲ್ಲಿ ಬರುತ್ತೆ ಅಂತ ಹೇಳಿ ಕ್ಯಾಬಿನೆಟ್ಗೂ ಹೋಗಿದೆ ಪಾಪ ಅತ್ಯಂತ ಮುಕ್ತವಾದಂಥ ರೀತಿಯಲ್ಲಿ ಕ್ಯಾಬಿನೆಟ್ಗೆ ತೀರ್ಮಾನ ತೆಗೆದುಕೊಳ್ಳಲಿಕ್ಕೆ ಅವರೇನು ನಿನ್ನೆ ಸಹಕಾರ ಕೊಟ್ಟಿದ್ದಾರೆ ಅಭಿನಂದಿಸಲೇಬೇಕು ಅವ್ರನ್ನ ಕಳೆದ ಮೂರು ದಿವಸಗಳ ಹಿಂದೆ ಪ್ಯಾನಲ್ ಆಫ್ ಸೀನಿಯರ್ ಅಡ್ವೊಕೇಟ್ಸ್ ಕರೆಸಿ ಒಂದು ದಿನ ಎಲ್ಲ ಕೆಲಸ ಬಿಟ್ಟು ಇದಕ್ಕೆ ಯಾವ ರೀತಿ ರಕ್ಷಣೆ ಪಡೀಲಿಕ್ಕೆ ಯಾವ ಥರ ಹೋಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆಗಳು ನಡೆಸಿರೋದು ಗೊತ್ತಿದೆ ನನಗೆ ಇದು ಮೊನ್ನೆ ದಿನವೇ ನನಗೆ ಬಂದಂಥ ವಿಷಯ ಈ ರೀತಿ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತೇಳಿ ಇದರ ನಿನ್ನೆಯ ತೀರ್ಮಾನ
ಬಹುಶಃ ರಾಜ್ಯ ಮಟ್ಟದಲ್ಲ ರಾಷ್ಟ್ರ ಮಟ್ಟದಲ್ಲೂ ಈ ಸರ್ಕಾರದ ಈ ರೀತಿಯ ನಡವಳಿಕೆ ಬಗ್ಗೆ ಕಾನೂನು ತಜ್ಞರುಗಳಿರಲಿ ಹಲವಾರು ರೀತಿಯ ಒಂದು ಇದಕ್ಕೆ ಏನಿದೆ ತೀರ್ಪುಗಳು ಚರ್ಚೆಗಳು ಪ್ರಾರಂಭ ಆಗ್ತದೆ ನನ್ನ ಅಭಿಪ್ರಾಯದಲ್ಲಿ ಈ ವಿಷಯದಲ್ಲಿ ಮುಂದೆ ವಿಧಾನಸಭೆ ಕಲಾಪಗಳು ಇದೆ ನೋಡೋಣ ಅಲ್ಲಿ ಚರ್ಚೆ ಮಾಡೋಣ ರಾಜ್ಯದ ಉಪಮುಖ್ಯಮಂತ್ರಿ ಅಂತ ಹೇಳಿದ್ರು ಅವರು ನಿನ್ನೆ ದಿನ ಎಷ್ಟು ಒಂದು ದೊಡ್ಡತನ ತೋರಿಸಿದ್ದಾರೆ ಅಂದರೆ ನಿನ್ನೆ ಈ ಸಬ್ಜೆಕ್ಟ್ ಬಗ್ಗೆ ಕ್ಯಾಬಿನೆಟ್ನಲ್ಲಿ ಬರುತ್ತೆ ಅಂತ ಹೇಳಿ ಕ್ಯಾಬಿನೆಟ್ಗೂ ಹೋಗಿದೆ ಪಾಪ ಅತ್ಯಂತ ಮುಕ್ತವಾದಂಥ ರೀತಿಯಲ್ಲಿ ಕ್ಯಾಬಿನೆಟ್ಗೆ ತೀರ್ಮಾನ ತೆಗೆದುಕೊಳ್ಳಲಿಕ್ಕೆ ಅವರೇನು ನಿನ್ನೆ ಸಹಕಾರ ಕೊಟ್ಟಿದ್ದಾರೆ ಅಭಿನಂದಿಸಲೇಬೇಕು ಅಭಿನಂದಿಸಲೇಬೇಕು ಅವ್ರನ್ನ ಕಳೆದ 3 ದಿವಸಗಳ ಹಿಂದೆ ಪ್ಯಾನಲ್ ಆಫ್ ಸೀನಿಯರ್ ಅಡ್ವೊಕೇಟ್ಸ್ ಕರೆಸಿ ಒಂದು ದಿನ ಎಲ್ಲ ಕೆಲಸ ಬಿಟ್ಟು ಇದಕ್ಕೆ ಯಾವ ರೀತಿ ರಕ್ಷಣೆ ಪಡೀಲಿಕ್ಕೆ ಯಾವ ಥರ ಹೋಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆಗಳು ನಡೆಸಿರೋದು ಗೊತ್ತಿದೆ ನನಗೆ ಇದು ಮೊನ್ನೆ ದಿನವೇ ನನಗೆ ಬಂದಂಥ ವಿಷಯ ಈ ರೀತಿ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತೇಳಿ ಇದರ ನನ್ನೆ ತೀರ್ಮಾನ ಬಹುಶಃ ರಾಜ್ಯ ಮಟ್ಟದಲ್ಲ ರಾಷ್ಟ್ರ ಮಟ್ಟದಲ್ಲೂ ಈ ಸರ್ಕಾರದ ಈ ರೀತಿಯ ನಡವಳಿಕೆ ಬಗ್ಗೆ ಕಾನೂನು ತಜ್ಞರುಗಳಿರಲಿ ಹಲವಾರು ರೀತಿಯ ಒಂದು ಇದಕ್ಕೆ ಏನಿದೆ ತೀರ್ಪುಗಳು ಚರ್ಚೆಗಳು ಪ್ರಾರಂಭ ಆಗ್ತದೆ ನನ್ನ ಅಭಿಪ್ರಾಯದಲ್ಲಿ ಈ ವಿಷಯದಲ್ಲಿ ಮುಂದೆ ವಿಧಾನಸಭೆ ಕಲಾಪಗಳು ಇದೆ ನೋಡೋಣ ಅಲ್ಲಿ ಚರ್ಚೆ ಮಾಡೋಣ ರಾಜ್ಯದ ಉಪಮುಖ್ಯಮಂತ್ರಿ ಅಂತ ಹೇಳಿದ್ರು ಅವರು ನಿನ್ನೆ ದಿನ ಎಷ್ಟು ಒಂದು ದೊಡ್ಡತನ ತೋರಿಸಿದ್ದಾರೆ ಅಂದರೆ ನಿನ್ನೆ ಈ ಸಬ್ಜೆಕ್ಟ್ ಬಗ್ಗೆ ಕ್ಯಾಬಿನೆಟ್ನಲ್ಲಿ ಬರುತ್ತೆ ಅಂತ ಹೇಳಿ ಕ್ಯಾಬಿನೆಟ್ಗೂ ಹೋಗಿದೆ ಪಾಪ ಅತ್ಯಂತ ಮುಕ್ತವಾದಂಥ ರೀತಿ ಪ್ರತಿಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆ್ಯಪ್ ಡೌನ್ಲೋಡ್ ಮಾಡಿ ಲೈವ್ ಟಿವಿ ಲೇಟೆಸ್ಟ್ ಅಪ್ಡೇಟ್ಸ್ ಎಂಟರ್ಟೈನ್ಮೆಂಟ್ ಲೈಫ್ ಸ್ಟೈಲ್ ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ